ಹಾಯ್ ಡಿಯರ್ಸ್, ವೆಲ್ಕಮ್ ಬ್ಯಾಕ್ ಟು ಮನಸಾದ್ರಿ ಕನ್ನಡ ವ್ಲಾಗ್. ನಾನಿವತ್ತು ಸಂಡೇ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವತ್ತು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸಂಡೇ ನಾರ್ಮಲಾಗಿ ನಾವು ಎದ್ದೊಳ್ತಿದ್ದು ಲೇಟು, ಬಟ್ ಇವತ್ತು ಬೇಗ ಎದ್ದಿದ್ದೀವಿ. ಯಾಕೆಂದರೆ ಆಲ್ಮೋಸ್ಟ್ 15 ಡೇಸ್ ಆಗೋಗಿತ್ತು ನಾವು ಆಂಜನೇಯನ ವಿಗ್ರಹ ತೊಗೊಂಡು ಬಂದು. 15 ಡೇಸ್ ಮೇಲೇ ಆಗಿತ್ತು ಅನಿಸುತ್ತೆ. ಅದು ಇಡೋಕ್ಕೇ ಟೈಮ್ ಯಾಕೋ ಸೆಟ್ ಆಗ್ತಿರ್ಲಿಲ್ಲ. ಇವತ್ತು ಆಗಿದ್ದಾಗಲಿ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಕೆಲಸಗಳನ್ನೆಲ್ಲನೂ. ವಿಗ್ರಹ ಇಡೋಣ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ವಿಗ್ರಹನ ಪೂಜೆಗೆ ಕೊಟ್ಕೊಳಿಸ್ಬೇಕಿತ್ತು. ಹಾಗಾಗಿ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಕೊಟ್ಕಳ್ಸೋಕ್ಕೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹಸ್ಬೆಂಡ್ ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡಿದ್ರು ವಿಗ್ರಹನ ಟೆಂಪಲಿಗೆ ತೊಗೊಂಡೋಗೋಕ್ಕೆ. ಇಲ್ಲೇ ಹೊಂಗಸಂದ್ರ ಬಸ್ ಸ್ಟಾಪಲ್ಲೇ ಒಂದು ಆಂಜನೇಯನ ಟೆಂಪಲ್ ಇದೆ, ಅಲ್ಲಿಗೆ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದರು. ಹಸ್ಬೆಂಡ್ ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡಿಕೊಂಡು ಆರತಿನೆಲ್ಲ ರೆಡಿ ಮಾಡಿಟ್ಟಿದ್ದೆ. ತೊಗೊಂಡು ಬಂದಮೇಲೆ ವಿಗ್ರಹಕ್ಕೆ ಆರತಿ ಮಾಡಿ ಒಳಗಡೆ ತೊಗೊಂಡು ಬಂದ್ವು. ದೇವಸ್ಥಾನದಲ್ಲಿ ಪೂಜೆ ಮಾಡಿರೋದೊಂದು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಬೆಳಗ್ಗೆ ಟಿಫನಿಗೆ ಏನೂ ಮಾಡೋಕ್ಕಾಗಿಲ್ಲ, ಹಂಗಾಗಿ ನಾನು ರೈಸ್ ಮಾಡಿಬಿಟ್ಟು ಮೊಸರು ತರಿಸಿ ಮೊಸರಲ್ಲಿನೇ ಎಲ್ಲರೂ ತಿಂದ್ಕೊಂಡ್ವು. ವಿಗ್ರಹನ ದೇವಸ್ಥಾನದಿಂದ ಪೂಜೆ ಮಾಡಿಸ್ಕೊಂಡು ಬಂದು ಮನೇಲಿ ಇಟ್ಟಿದ್ದೀವಿ ಅಷ್ಟೇ, ಇನ್ನೂ ನಾವು ದೇವ್ರ ಗೂಡಲ್ಲೆಲ್ಲ ಇಟ್ಟಿಲ್ಲ. ಅದನ್ನು ಸಂಜೆ ಇಟ್ಕೊಳ್ತೀವಿ, ಹಂಗಾಗಿ ಅಷ್ಟರಲ್ಲಿ ನಾನು ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಕೊಬೇಕು. ಹಂಗಾಗಿ ಕಿಚನಲ್ಲಿ ಇದ್ದೀನಿ. ನೈವೇದ್ಯಕ್ಕೆ ಬೆಲ್ದನ್ನು ಮಾಡ್ತಾ ಇದ್ದೀನಿ. ನಾನು 1/2 ಗ್ಲಾಸ್ ಅಷ್ಟೇ ರೈಸ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ಮನೇಲಿ ಯಾರೂ ಅಷ್ಟು ಸ್ವೀಟ್ ತಿನ್ನೋರಿಲ್ಲ, ಸೊ ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು 1/4 ಕಪ್ ಅಷ್ಟೇ ಅಕ್ಕಿನ ತೊಗೊಂಡಿದ್ದೀನಿ. ಸಾಂಬಾರ್ಗೆ ಬೇಳೆ ಜೊತೆಗೆ ತರಕಾರಿಗಳನ್ನ ಸೇರಿಸ್ಕೊಂಡು ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಸೊ ತರಕಾರಿ ಎಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಟೈಮ್ ಇಲ್ಲದೇ ಇದ್ದಾಗ ಇದೊಂದು ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ಲನೂ ಒಟ್ಟಿಗೆ ಒಂದೇ ಸಲ ಕುಕ್ಕರಲ್ಲಿ ಹಾಕಿ ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ಲು ಇಲ್ಲ 4 ವಿಷಲ್ಲು ಹಾಕ್ಸಿದ್ರೆ ಸಾಂಬಾರು ರೆಡಿಯಾಗಿರುತ್ತೆ. ನಾನು ಕೆಲಸಗಳು ಜಾಸ್ತಿ ಇದ್ದದ್ರಿಂದ ಬೇಗ ಆಗಲಿ ಅಂತ ಹೇಳಿಬಿಟ್ಟು ಇದೇ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಒಂಥರ ಹಬ್ಬದ ವಾತಾವರಣನೇ ಇತ್ತು ಸಂಡೇ ನಮ್ಮನೇಲಿ, ಅಷ್ಟೇ ಗಡಿಬಿಡಿ ಅಷ್ಟೇ ಕೆಲಸಗಳು, ಸೊ ಕ್ವಿಕ್ಕಾಗಿ ಆಗಲಿ ಅಂತ ಹೇಳಿಬಿಟ್ಟು ನಾನು ಇದೇ ಸಾಂಬಾರು ಮಾಡಿದೆ. ರೈಸ್ ಜೊತೆಗಲ್ವ, ಮುದ್ದೆಗಾದರೆ ಇದು ಹೊಂದ್ಕೊಳ್ಳಲ್ಲ ಅಷ್ಟು, ರೈಸ್ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದೇ ಸಾಂಬಾರು ಮಾಡಿದೆ. ಬೆಲ್ದನ್ನ ಮಾಡೋಕ್ಕೆ ನಾನಿವತ್ತು ತೆಂಗಿನ ತುರಿನ ಯೂಸ್ ಮಾಡ್ತಿಲ್ಲ, ಕೊಬ್ಬರಿನ ಯೂಸ್ ಮಾಡ್ತಾ ಇದ್ದೀನಿ. 1/4 ರಿಂದ 5 ಸ್ಪೂನ್ ಕೊಬ್ಬರಿ ತುರಿನ ಹಾಕ್ಕೊಂಡು 1 ಸ್ಪೂನಷ್ಟು ಕಡಲೆ ಮತ್ತು ಸ್ವಲ್ಪ ಹೊಣಶುಂಠಿ ಪೌಡರ್ನ ಹಾಕ್ಕೊಂಡು 1/2 ಏಲಕ್ಕಿನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಬೆಲ್ದನ್ನ ಮಾಡುವಾಗ ನಾವು ಅಕ್ಕಿ ಜೊತೆನೇ ಬೆಲ್ಲನ ಸೇರಿಸಿ ಬೇಯಿಸ್ಕೊಂಡ್ರೆ ಅಕ್ಕಿ ಬೇಯೋಲ್ಲ ಅಂತ ಹೇಳ್ತಾರೆ. ನಾನು ಹಂಗಾಗಿ ಒಂದು 80% ಅಕ್ಕಿ ಬೆಂದಾದಮೇಲೆ ಈಗ ರುಬ್ಕೊಂಡಿರೋ ಕಾಯಿ ಮಸಾಲೆ ಮತ್ತು ಬೆಲ್ಲನ ಸೇರಿಸ್ತೀನಿ. ಬೆಲ್ಲನ ನಾನು ಯಾವಾಗಲೂ ಸಪ್ರೇಟು ಒಂದು ತಪ್ಪಲೆಯಲ್ಲಿ ಹಾಕ್ಬಿಟ್ಟು ಕಾಯಿಸಿ ಬೆಲ್ಲ ಕರಗಿದ ಮೇಲೆ ಅದನ್ನು ಸೋಸ್ಕೊಂಡು ಯೂಸ್ ಮಾಡ್ತೀನಿ. ಯಾಕೆಂದರೆ ಲಾಸ್ಟಲ್ಲಿ ಚಿಕ್ಕ ಚಿಕ್ಕದು ಕಲ್ಲೆಲ್ಲ ಇರುತ್ತೆ, ಸೊ ಹಂಗೇ ಯೂಸ್ ಮಾಡೋದು ಬೆಲ್ಲನ ಅಷ್ಟು ಒಳ್ಳೇದಲ್ಲ. ಬೆಲ್ಲ ಎಲ್ಲ ಕರಗಿದ್ಮೇಲೆ ನಾನು ಅದನ್ನು ಅಕ್ಕಿ ಅನ್ನಕ್ಕಿಟ್ಟಿದ್ದಲ್ವ ಅದರೊಳಗಡೆ ಸೋಸ್ಕೊಂಡು ಅದ್ರ ಜೊತೆಗೆ ಕಾಯಿ ತುರುಬ್ಕೊಂಡಿದ್ನಲ್ವ ಅದನ್ನು ಸೇರಿಸ್ಕೊಂಡು ಮತ್ತೆ ಒಲೆ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ತೀನಿ. ತೋರಿಸ್ತೀನಿ ಹೇಗೆ ಬಂದಿತ್ತು ಬೆಲ್ದನ್ನು ಅಂದ್ಬಿಟ್ಟು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆಲ್ಲ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನೈವೇದ್ಯಕ್ಕೂ ಕೂಡ ಇದನ್ನು ಆರಾಮಾಗಿ ಇಟ್ಕೊಳ್ಬೋದು. ಲಾಸ್ಟಲ್ಲಿ ಬೆಲ್ದನ್ನು ಈ ರೀತಿ ರೆಡಿಯಾಗಿತ್ತು. ನಾನು ಸ್ವಲ್ಪ ತೆಳುವಾಗಿದ್ದಾಗಲೇ ಸ್ಟವ್ ಆಫ್ ಮಾಡ್ತೀನಿ, ಯಾಕೆಂದರೆ ಅದು ಲಾಸ್ಟಲ್ಲಿ ಆರ್ಕೊಂಡ ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಸೊ ಹಂಗಾಗಿ ಸ್ಟವ್ ಆಫ್ ಮಾಡಿ ಎತ್ತಿಟ್ಟೆ. ಬೆಳ್ಳುಳ್ಳಿ ಇರಲಿಲ್ಲ, ಬೆಳ್ಳುಳ್ಳಿ ತೊಗೊಂಡು ಬರೋಕ್ಕೆ ಹೇಳಿದ್ದೆ. ರೇಟ್ ಇಷ್ಟೊಂದಿದೆ ಅಂತ ಹೇಳಿದರೆ ಗೊತ್ತಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ. 1 ಕೆಜಿ 600 ರುಪೀಸ್ ಅಂತೆ, 1/2 ಕೆಜಿ ತೊಗೊಂಡು ಬಂದಿದ್ರು 300 ಕೊಟ್ಬಿಟ್ಟು. ಕೊತ್ತಂಬರಿ ಸೊಪ್ಪು ಕೂಡ ಖಾಲಿಯಾಗಿತ್ತು, ಸೊ ಹಂಗೇ ಸೋಸ್ಕೊಳ್ತಾ ಇದ್ದೀನಿ. ನಾಟಿ ಸೊಪ್ಪು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ನಮ್ಮನೆಯವ್ರು ಫಾರಂ ಸೊಪ್ಪು ತೊಗೊಂಡು ಬಂದಿದ್ದಾರೆ. ಇದು ಹಾಕಿದ್ರೆ ಸುಮ್ಮನೆ ನೋಡೋಕ್ಕಷ್ಟೇ ಕೊತ್ತಂಬರಿ ಸೊಪ್ಪು ಕಾಣುತ್ತೆ, ಅದರಲ್ಲಿ ಏನು ಟೇಸ್ಟ್ ಇರೋಲ್ಲ, ಫ್ಲೇವರ್ ಕೂಡ ಇರೋದಿಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮನೇಲಿ 100 ಗ್ರಾಮು 50 ಗ್ರಾಮು ಈ ಥರ ಬೆಳ್ಳುಳ್ಳಿನ ತರಿಸ್ತಾ ಇದ್ರು. ಆವಾಗೆಲ್ಲ ಸಾಂಬಾರ್ಗಳು ತುಂಬಾ ಚೆನ್ನಾಗಿನೇ ಇರ್ತಿತ್ತು. ನಮ್ಮ ಅಮ್ಮಂಗೆ ಇವತ್ತು ಸಾಂಬಾರು ಮಾಡೋಕ್ಕೆ ಹೇಳಿದ್ರೆ ಸ್ವಲ್ಪನೇ ಬೆಳ್ಳುಳ್ಳಿ ಯೂಸ್ ಮಾಡ್ತಾರೆ, ನಾವೆಲ್ಲ ಅವರು 1 ಮಂತಿಗೆ ಯೂಸ್ ಮಾಡೋವಷ್ಟು ಬೆಳ್ಳುಳ್ಳಿನ ಒಂದು ರೆಸಿಪಿಗೆ ಯೂಸ್ ಮಾಡ್ತೀವಿ. ಅದಕ್ಕೇ ಅಷ್ಟು ಹಳೆ ಸ್ಟೈಲಲ್ಲಿ ಸಾಂಬಾರುಗಳು ಟೇಸ್ಟ್ ಬರಲ್ಲ ಅಂತ ಅನಿಸುತ್ತೆ.
ಇವತ್ತು ನೈವೇದ್ಯಕ್ಕೆ ಅವಲಕ್ಕಿ ಕೂಡ ಮಾಡಿದ್ದೆ. ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ಮಾಡೋ ಥರ ನೈವೇದ್ಯಕ್ಕೆ ಇವತ್ತು ಅವಲಕ್ಕಿನ ಮಾಡಿರಲಿಲ್ಲ, ಬೇರೆ ರೀತಿ ಮಾಡಿದ್ದೆ. ಟೇಸ್ಟ್ ಅಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ನಮ್ಮ ಸೈಡೆಲ್ಲ ನಾವು ಹಾಲಾಕಿ ಗಿಣ್ಣು ಮಾಡ್ತೀವಲ್ವ ಅದೇ ರೀತಿ ಇತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ರೆಸಿಪಿನ ಶೇರ್ ಮಾಡಿದ್ದೀನಿ. ಮೊದಲಿಗೆ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕಾಯಿಸ್ಕೊಳ್ತೀನಿ, ಸೋಸ್ಕೊಬೇಕಲ್ಲ, ಹಾಗಾಗಿ ಸ್ವಲ್ಪ ಕಾಯಿಸ್ಕೊಂಡ್ರೆ ಸೋಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಎಲ್ಲನ್ನೆಲ್ಲ ಕಾಯಿಸಿ ಎತ್ತಿಟ್ಟು ಸ್ವಲ್ಪ ಪಾತ್ರೆಗಳಿತ್ತು, ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತೇಳಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೆ. ಹಾಲಲ್ಲೆಲ್ಲ ಗಲೀಜು ಮಾಡಿದ್ರು ಮತ್ತೆ, ಅವಳೆ ಕ್ಲೀನ್ ಮಾಡ್ತಾ ಇದ್ದಾಳೆ. ಪ್ಲೀಸ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ, ಕಂಪ್ಲೀಟಾಗಿ ನೋಡಿ. ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸ್ಟವ್ ಮೇಲೆ ಬಾಂಡ್ಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೊಳ್ತೀನಿ. ಅದೇ ಬಾಂಡ್ಲಿಗೆ ನಾನು ಮುಂಚೆನೆ ಕರಗಿಸಿಟ್ಟಿರೋ ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ. ಅದು ಒಂದು ಕುದಿ ಬಂದರೆ ಸಾಕಾಗುತ್ತೆ. ಒಂದು ಕುದಿ ಬಂದಮೇಲೆ ನಾನು ಅದಕ್ಕೆ 4-5 ಸ್ಪೂನಷ್ಟು ಕೊಬ್ಬರಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಸಿ ತೆಂಗಿನಕಾಯಿ ತುರಿನಾದರೂ ಸೇರಿಸ್ಕೊಬೋದು, ಕೊಬ್ಬರಿನಾದರೂ ಸೇರಿಸ್ಕೊಬೋದು. ಕೊಬ್ಬರಿ ಸೇರಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮನೇಲಿ ಕೊಬ್ಬರಿ ಕೂಡ ಇತ್ತು, ಹಾಗಾಗಿ ನಾನು ಕೊಬ್ಬರಿನೇ ಸೇರಿಸ್ಕೊಂಡೆ. ಈ ರೀತಿ ನಾವು ಅವಲಕ್ಕಿನ ಮಾಡ್ಕೊಳ್ಳೋದ್ರಿಂದ ಅವಲಕ್ಕಿ 2-3 ದಿವಸ ಆದ್ರೂ ಕೆಡೋದಿಲ್ಲ. ಬೆಲ್ಲ ಒಂದು ಕುದಿ ಬಂದಮೇಲೆ ನಾನು ಅದಕ್ಕೆ ಕೊಬ್ಬರಿ ತುರಿ ಮತ್ತು ಏಲಕ್ಕಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು 2 ಮಿನಿಟ್ಸ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅವಲಕ್ಕಿನ ನಾವು ಫಸ್ಟೇ ತೊಳೆದು ನೆನೆಯೋಕ್ಕೆ ಇಡಬಾರ್ದು, ಯಾಕಂದರೆ ಜಾಸ್ತಿ ನೆನೆದ್ಬಿಟ್ರೆ ಅದು ಮುದ್ದೆ ಮುದ್ದೆ ಥರ ಆಗುತ್ತೆ. ಸೊ ನಾವು ಏನು ಇನ್ನೇನು ಅವಲಕ್ಕಿನ ಅದರೊಳಗಡೆ ಮಿಕ್ಸ್ ಮಾಡಬೇಕು ಅನ್ನೋವಾಗ 1 ಮಿನಿಟ್ ಮುಂಚೆ ನಾವು ತೊಳೆದು ನೆನೆಯೋಕ್ಕಿಟ್ರೆ ಸಾಕಾಗುತ್ತೆ. ಕೊಬ್ಬರಿ ತುರಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಿತ್ತಲ್ಲ, ಅದು ಫ್ರೈ ಆಗೋಷ್ಟರಲ್ಲಿ ನಾನು ಇವಾಗ ಅವಲಕ್ಕಿನ ಹಾಕ್ಕೊಂಡು ತೊಳ್ಕೊಂಡು ಅವಲಕ್ಕಿನ ಸೇರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಅವಲಕ್ಕಿ ಉದುದ್ರಾಗಿ ಬರುತ್ತೆ, ನೀರನ್ನ ಜಾಸ್ತಿ ಹೀರ್ಕೊಂಡಿರೋದಿಲ್ಲ. ಅವಲಕ್ಕಿ ಬೆಲ್ಲದ ಪಾಕ ಇರುತ್ತಲ್ವ, ಅದನ್ನು ಹೀರ್ಕೊಳ್ಳೋದ್ರಿಂದ ಅವಲಕ್ಕಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಉದುದ್ರಾಗಿ ಕೂಡ ಇರುತ್ತೆ. ಮುಂಚೆನೆ ನಾವು ಅವಲಕ್ಕಿನ ಜಾಸ್ತಿ ನೆನೆಸ್ಬಿಟ್ರೆ ಎಲ್ಲ ಫುಲ್ಲು ಪಾಯಸ ಥರ ಹೋಗ್ಬಿಡುತ್ತೆ. ಅವಲಕ್ಕಿನ ಹಾಕಿದ್ಮೇಲೂ ಕೂಡ ಒಂದು 2 ಮಿನಿಟ್ಸ್ ಫ್ರೈ ಮಾಡಿ ಕ್ಲೋಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಾನು ಇನ್ನೂ ಅದಕ್ಕೆ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡಿಲ್ಲ, ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಅಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿತ್ತು, ಸಾಂಬಾರು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ನಾನು ಇನ್ನೂ ಹುಣಸೆ ಹಣ್ಣಿಂದು ಹುಳಿ ಹಾಕಿರಲಿಲ್ಲ. ಸೊ ಇವಾಗ ಸ್ವಲ್ಪ ಹುಣಸೆ ಹುಳಿ ಬಿಟ್ಬಿಟ್ಟು 1-2 ಕುದಿ ಕುದಿಸ್ಕೊಳ್ತೀನಿ. ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಾವು ದೇವ್ರಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಇವತ್ತೆಲ್ಲ ಫುಲ್ಲು ಫೋಟೋಗಳೆಲ್ಲ ತೆಗೆದು ದೇವ್ರಗಳೆಲ್ಲ ಒರೆಸಿ ಅದಕ್ಕೆ ಸ್ವಲ್ಪ ರೆಡಿ ಮಾಡಬೇಕಿತ್ತು. ಒಂದು ಸ್ವಲ್ಪ ಖಾಲಿ ಖಾಲಿ ಅನ್ಸೋದು ದೇವ್ರಗಳೆಲ್ಲ. ಸೊ ಅದಕ್ಕೆ ಗ್ರಾಸ್ ಮ್ಯಾಟ್ ಬರುತ್ತಲ್ವ ಅದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಕೆಲಸಗಳಿಗೆಲ್ಲ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ, ಸೊ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಅವಲಕ್ಕಿ ತುಂಬ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ನನಗೆ ನನ್ನ ಫ್ರೆಂಡ್ ಅರಿಶಿನ ಕುಂಕುಮ ಹೋದಾಗ ಮನೆಯಲ್ಲಿ ಮಾಡಿದ್ಲು, ಸೊ ಅವಳ ಹತ್ರ ಕೇಳಿಕೊಂಡು ಮಾಡಿದೆ, ಚೆನ್ನಾಗಿ ಬಂದಿತ್ತು. ಇದು ನೈವೇದ್ಯಕ್ಕೆ ಮಾಡಿರೋದು, ನೈವೇದ್ಯಕ್ಕೆ ನಾನಿವತ್ತು ಮಾಡಿರೋದು ಅವಲಕ್ಕಿ, ಬೆಲ್ಲದನ್ನ ಮತ್ತು ಹೆಸರು ಬೇಳೆ. Thank you.
ವಿಗ್ರಹಕ್ಕೆ ಇಡಕ್ಕೂ ಮುಂಚೆ ಅಭಿಷೇಕ ಮಾಡಕ್ಕೆ ಹೇಳಿದ್ರು. ಸೊ ಮನೇಲೆ ಮಾಡೋಕ್ಕೇನೆ ಹೇಳಿದ್ರು. ಏನೇನು ಹಾಕಬೇಕು ಅಂತ ಕೂಡ ಅವರೇ ಹೇಳಿ ಕಳಿಸಿದ್ರು. ಹಾಲು, ಜೇನುತುಪ್ಪ, ಸಕ್ಕರೆ ಮತ್ತು ನಾರ್ಮಲ್ ಹಸುವಿನ ತುಪ್ಪ ಬರುತ್ತಲ್ವ ಅದು, ಅದ್ರ ಜೊತೆಗೆ ಒಂದು ಬನಾನನ ಸ್ಮ್ಯಾಶ್ ಮಾಡಿ ಹಾಕೋಕ್ಕೆ ಹೇಳಿದರು. ಸೊ ಇದಿಷ್ಟು ಅಭಿಷೇಕಕ್ಕೆ ಮಾಡ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನಕ್ಕೆ ವಿಗ್ರಹನ ತೊಗೊಂಡೋಗಿದ್ದಾಗ ನಮ್ಮ ಮನೆಯವರು ಅಲ್ಲಿ ಅರ್ಚಕರ ಹತ್ರ ಕೇಳ್ಕೊಂಡು ಬಂದ್ರಂತೆ. ಅಲ್ಲಿ ತುಂಬ ವಯಸ್ಸಾಗಿರೋರೊಬ್ಬರು ಇದ್ದಾರೆ, ಅವ್ರ ಹತ್ರ ಕೇಳಿದಾಗ ಹೇಳಿದ್ರಂತೆ 6 ಇಂಚ್ ಒಳಗಡೆ ಇದ್ದರೆ ನಾವು ವಿಗ್ರಹನ ಮನೆಯಲ್ಲಿ ಎಲ್ಲಿ ಬೇಕಾದರೂ ಇಡ್ಬೋದಂತೆ. 6 ಇಂಚ್ ಮೇಲಿದ್ದರೆ ಅದು ದೇವಸ್ಥಾನದಲ್ಲಿ ಇಡೋಂಥ ವಿಗ್ರಹನಂತೆ. ಆ ಥರದ್ದೇನಾದರೂ ನಾವು ವಿಗ್ರಹನ ಮನೆಯಲ್ಲಿ ಇಟ್ಟರೆ ಡೈಲಿ ನೈವೇದ್ಯ ಮತ್ತು ಪೂಜೆ, ಈ ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆ ನೈವೇದ್ಯ ಎಲ್ಲ ಮಾಡ್ತಾರೋ ಅದೇ ರೀತಿ ಮಾಡಬೇಕಂತೆ. ಸೊ ನಾವು ಮನೆಗೆ ತೊಗೊಂಡ್ಬಂದು ಮತ್ತೆ ಅದು ಮೆಜರ್ಮೆಂಟ್ ಎಲ್ಲ ನೋಡಿದಾಗ 5.5 ಇಂಚ್ ಇತ್ತು. ಸೊ ಅದೊಂದು ಟೆನ್ಷನ್ ಕಡಿಮೆ ಆಯಿತು. ಟೆನ್ಷನ್ ಅಂದರೆ ಪೂಜೆದು ಟೆನ್ಷನ್ ಅಲ್ಲ, ಎಷ್ಟೊಂದು ಜನ ಮನೇಲಿ ವಿಗ್ರಹನ ಇಡಬಾರ್ದು ಅಂತ ಹೇಳ್ತಿದ್ರಲ್ವಾ, ಆ ಟೆನ್ಷನ್ ಕಡಿಮೆ ಆಯಿತು. ಮೊದಲನೇ ಪೂಜೆನ ನನ್ನ ಅಕ್ಕನ ಮಗ ಮನು ಹತ್ರನೇ ಮಾಡಿಸ್ದೆ. ಅವನು ಕೂಡ ಜಾಸ್ತಿ ನಂಬ್ತಾನೆ ಆಂಜನೇಯನ. ಸೊ ಹಂಗಾಗಿ ಅವನ ಹತ್ರನೇ ಮಾಡಿಸ್ದೆ. ಮನು ಪೂಜೆ ಮಾಡಿದಾದಮೇಲೆ ನಾವು ಕೂಡ ಎಲ್ಲರೂ ಪೂಜೆ ಮಾಡಿದ್ವು. ಮನುದಾದಮೇಲೆ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ.
ಇವತ್ತು ನಮ್ಮನೇಲಿ ಒಂದು ರೀತಿ ಹಬ್ಬನೇ ಆಯಿತು ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಲಿ ಪೂಜೆಗಳನ್ನ ಮಾಡ್ಕೊತಾರೆ. ನಾವು ಈ ರೀತಿಯೇ ಪೂಜೆ ಮಾಡೋದು, ಅದೇ ರೀತಿ ಪೂಜೆನ ಮಾಡಿದ್ವು. ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಎಷ್ಟೋ ದಿವಸ ಆಗಿತ್ತು ತಂದು ಬೀರಲ್ಲಿನೇ ಇಟ್ಟಿದ್ದು, ಅದು ತೆಗೆದಿರಲೇ ಇಲ್ಲ, ಅಲ್ಲೇ ಇಟ್ವಲ್ಲ, ಪೂಜೆನೇ ಮಾಡಲಿಲ್ವಲ್ಲ ಅನ್ನೋದೊಂದಿತ್ತು. ಸೊ ಇವತ್ತು ಅದಕ್ಕೆ ಟೈಮ್ ಕೂಡಿ ಬಂತು. ಫೈನಲಿ ಆಂಜನೇಯನ ವಿಗ್ರಹನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ದಾಯಿತು. ಯಾರೆಲ್ಲ ಆಂಜನೇಯನ ಜಾಸ್ತಿ ನಂಬ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಥ್ಯಾಂಕ್ ಯು.